ಹಲೋ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ರಂಗನತಿಟ್ಟಿನ ಬೋಟಿಂಗ್ ಅನ್ನು ನೋಡಿಕೊಂಡು ಬರೋಣ ಬನ್ನಿ. ಏನು ಮಾಡಲ್ಲ ಸರ್, ದಿನ ಅಭ್ಯಾಸ. ಮರಿ ಎಲ್ಲ ಅಂಕಲ್ ಮನಿ ಕಂಬಿಡೈತದು ಬೇರೆ ಮೇಲೆ ನೋಡಿ, ಏನೋ ಸತ್ ಬಿದ್ದದ್ರು ನೋಡು, ಯಾವ್ದೋ ಮರದ ಕೊಂಬೆ ಬಿದ್ದಂಗೆ ಇದು. ಅಲ್ಲೇ ನೋಡಿ ಮಸ್ಲೆ, ಈ ಬಂಡೆ ಮೇಲೆ ಮನೆ ಮಸ್ಲೆ ಕಲ್ಲಲ್ಲಿ ಮಸ್ಲೆ ಅಲ್ಲ ಅದು. ನಾಳೆ ಬಂದು ನೋಡಿದ್ರು ಅದಲ್ಲೇ ವಯಸ್ಸು ಎಷ್ಟಿರ್ಬೋದ? 300 ಡಿಸೆಂಬರ್ ಬರುತ್ತೆ, ಮೇ ಹೊರಟೋಗುತ್ತೆ. ಡಿಸೆಂಬರ್ ಬ್ಯಾಕ್ ಅಷ್ಟೇನಾ? ಜನವರಿ ಫೆಬ್ರವರಿ ಮಾರ್ಚ್ ಬರ್ಡ್ಸ್ ಬಂದಿರೋದು. ಬಂದು ಇಲ್ಲಿ ಮೊಟ್ಟೆ ಇಟ್ಟು ಮರಿ ಮಾಡ್ಕೊಂಡೆ ಹೋಗ್ತವ. ಮರಿಗಳು ಜೊತೆ ಕರ್ಕೊಂಡು ಅಲ್ಲಿ ಹತ್ರ ಹಂಗೆ ಅವ್ರ ಹತ್ರ Faintest stop.
ಸ್ಟಾರ್ She got a fish, she got a fish. అవి క్రాక్ ఉంది అక్కడ ఎక్కడ పైన పైన ఎక్కడ లేదు ఐ థింక్ స్కిన్ క్రాకడైల్ స్కిన్ అది బ్లాక్ హెయిర్డ్ ఐబిస్ సింగల్ బర్డ్ బ్లాక్ హెడ్ ఐబిస్ ಬ್ಲ್ಯಾಕ್ ಹೈರ್ಡ್ ಐಬಿಸ್ ನೋಡಿ ಸರ್ ಹೆಂಗೆ ಇಟ್ಕೊಂಡಿದೆ ಅದು waiting for fish to come. they're drinking water. Let's see if they catch some fish. ಏನು ಗಜಾ ಫುಲ್ ಮಾಡೋದು ಈ ಚಾನ್ಸ್ ಇವು ಮೇಘ ಹೊರಟೋಗ್ತಾವ Hello. ಇನ್ನೂ ಎಷ್ಟು ಜಾತಿ ಬಂದಿದ್ದು ನಾಲ್ಕು ಥರ ಬರುತ್ತೆ ನಾಲ್ಕು ಬೇರೆ ಇರುತ್ತೆ ನಾಲ್ಕು ಥರ ಬರೋದು ಹಾಂ ಬಾಕಿದಿಲ್ಲ ನೋಡಿದ್ರೆ ತಂದು ಕೊಡ್ತಾ ಇರೋದು ಗೂಡು ಕಟ್ಟಿ ಗೂಡಿಗೆ ಕಟ್ಟಿರ್ತಾವ Thank you for watching, friends.